ಬೆಸ್ಟ್ ಸೆಲ್ಲಿಂಗ್ ಕಾರ್ ಬ್ರ್ಯಾಂಡ್ ಮೇ 2022. ನಮಸ್ಕಾರ ಸ್ನೇಹಿತರೆ, ಕನ್ನಡ ವಾಹನ ಪ್ರಪಂಚಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಬೆಸ್ಟ್ ಸೆಲ್ಲಿಂಗ್ ಕಾರ್ ಬ್ರ್ಯಾಂಡ್ ಈ ಸಂಚಿಕೆಯಲ್ಲಿ ಅತಿ ಹೆಚ್ಚು ಮಾರಾಟವಾದ ಕಾರ್ ಕಂಪನಿಗಳನ್ನು ನೋಡೋಣ. ಟಾಟಾ ಕಾರ್ ಕಂಪನಿಯು ಈ ತಿಂಗಳು ಎರಡನೇ ಸ್ಥಾನವನ್ನು ಅಲಂಕರಿಸಿದೆ. ಹುಂಡೈಯನ್ನು ಹಿಂದಿಕ್ಕಿದ ಟಾಟಾ ಈ ಪರಾಕ್ರಮವನ್ನು ಎರಡನೆಯ ಬಾರಿಗೆ ಮಾಡಿದೆ. ಟೊಯೋಟಾ ಕಾರ್ ಕಂಪನಿಯು ತನ್ನ ಕಾರು ಮಾರಾಟದಲ್ಲಿ ಹೊಸ ವೇಗವನ್ನು ಕಂಡುಕೊಂಡಿದೆ. ಈ ಮೇ ತಿಂಗಳಿನಲ್ಲಿ ಸಿಟ್ರನ್ ಕಾರು ಕಂಪನಿಯನ್ನು ಬಿಟ್ಟರೆ ಉಳಿದೆಲ್ಲ ಕಾರು ಕಂಪನಿಗಳು ತನ್ನ ಕಾರುಗಳ ಮಾರಾಟದಲ್ಲಿ ಯಶಸ್ವಿಯನ್ನು ಕಂಡಿವೆ. 2022 ಮೇ ತಿಂಗಳಿನಲ್ಲಿ ಯಾವ ಯಾವ ವಾಹನ ಕಂಪನಿಗಳು ಎಷ್ಟೆಷ್ಟು ಕಾರುಗಳನ್ನು ಮಾರಾಟ ಮಾಡಿವೆ, ಕಾರು ಮಾರಾಟದಲ್ಲಿನ ಅಂತರ, ಮಾರುಕಟ್ಟೆಯಲ್ಲಿ ಹೊಂದಿರುವ ಷೇರು, ಹೀಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. 15ನೇ ಸ್ಥಾನದಲ್ಲಿದೆ ಫೋರ್ಡ್ ಕಾರು ಕಂಪನಿ. 2022 ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ ಯಾವುದೇ ಕಾರು ಮಾರಾಟವಾಗಿಲ್ಲ. ಕಳೆದ ಸಾಲಿನ 2021 ಮೇನಲ್ಲಿ 766 ಕಾರುಗಳನ್ನು ಮಾರಾಟ ಮಾಡಿತ್ತು. ಈ ಕಂಪನಿಯಿಂದ ಯಾವುದೇ ಹೊಸ ಕಾರು ಬಿಡುಗಡೆಯಾಗುತ್ತಿಲ್ಲ. ಭಾರತೀಯರು ಸಹ ಈ ಫೋರ್ಡನ್ನು ಮರೆತು ಬಿಟ್ಟಿದ್ದಾರೆ. 14ನೇ ಸ್ಥಾನದಲ್ಲಿದೆ ಸಿಟ್ರನ್ ಕಾರು ಕಂಪನಿ. ಈ ಕಂಪನಿಯಲ್ಲಿ ಒಂದು ಕಾರು ಮಾಡೆಲ್ ಇದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸಿದೆ. 2022 ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 24 ಕಾರುಗಳನ್ನು ಮಾತ್ರ ಮಾರಾಟ ಮಾಡಿದೆ. ಕಳೆದ ಸಾಲಿನ 2021 ಮೇನಲ್ಲಿ 40 ಕಾರುಗಳನ್ನು ಮಾರಾಟ ಮಾಡಿತ್ತು. ಸಿಟ್ರನ್ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ 40%+ ಇಳಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ 0.01% ಷೇರನ್ನು ಹೊಂದಿದೆ. ಈ ಕಂಪನಿಯಲ್ಲಿರುವ ಒಂದೇ ಒಂದು ಕಾರು ಸಿಟ್ರನ್ C5 ಏರ್ ಕ್ರಾಸ್. ಇದು ತುಂಬ ದುಬಾರಿಯಾಗಿದೆ. 13ನೇ ಸ್ಥಾನದಲ್ಲಿದೆ ಜೀಪ್ ಕಾರು ಕಂಪನಿ. ಈ ಕಂಪನಿಯಲ್ಲಿ 2 ಕಾರು ಮಾಡಲಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022 ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 928 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021 ಮೇನಲ್ಲಿ 475 ಕಾರುಗಳನ್ನು ಮಾರಾಟ ಮಾಡಿತ್ತು. ಜೀಪ್ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ 95.37% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ 0.32% ತನ್ನ ಷೇರನ್ನು ಹೊಂದಿದೆ. ಜೀಪ್ ಕಂಪನಿಯ ಕಾರುಗಳು 23 ಲಕ್ಷದಿಂದ ಆರಂಭವಾಗಿ 71 ಲಕ್ಷದವರೆಗೂ ಬೆಲೆಯನ್ನು ಹೊಂದಿವೆ. 12ನೆಯ ಸ್ಥಾನದಲ್ಲಿದೆ ನಿಸಾನ್ ಕಾರು ಕಂಪನಿ. ಈ ಕಂಪನಿಯಲ್ಲಿ 3 ಕಾರು ಮಾಡಲಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022 ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 2131 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021 ಮೇನಲ್ಲಿ 1235 ಕಾರುಗಳನ್ನು ಮಾರಾಟ ಮಾಡಿತ್ತು. ನಿಸಾನ್ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ 72.55% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ 0.72% ತನ್ನ ಷೇರನ್ನು ಹೊಂದಿದೆ. ನಿಸಾನ್ ಕಾರುಗಳಲ್ಲಿ ಮೆಗ್ನೈಟ್ ಕಾರು ಅತಿ ಹೆಚ್ಚು ಮಾರಾಟವಾಗುತ್ತಿದೆ. ಈ ಕಾರಿಗಾಗಿ 6 ತಿಂಗಳು ಕಾಯುವಂತಾಗಿದೆ. 11ನೆಯ ಸ್ಥಾನದಲ್ಲಿದೆ ಫೋಕ್ಸ್ ವ್ಯಾಗನ್ ಕಾರು ಕಂಪನಿ. ಈ ಕಂಪನಿಯಲ್ಲಿ 4 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022 ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 3503 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021 ಮೇನಲ್ಲಿ 1276 ಕಾರುಗಳನ್ನು ಮಾರಾಟ ಮಾಡಿತ್ತು. ಫೋಕ್ಸ್ ವ್ಯಾಗನ್ ವಾಹನ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ 174.53% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ 1.19% ತನ್ನ ಷೇರನ್ನು ಹೊಂದಿದೆ. ಫೋಕ್ಸ್ ವ್ಯಾಗನ್ ಕಂಪನಿಯು ಕೆಲವು ತಿಂಗಳಿಗಿಂತ ತನ್ನ ಕಾರು ಮಾರಾಟದಲ್ಲಿ ವೇಗವನ್ನು ಪಡೆದುಕೊಂಡಿದೆ. 10ನೆಯ ಸ್ಥಾನದಲ್ಲಿದೆ MG ಕಾರು ಕಂಪನಿ. ಈ ಕಂಪನಿಯಲ್ಲಿ 5 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022 ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 4008 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021 ಮೇನಲ್ಲಿ 1016 ಕಾರುಗಳನ್ನು ಮಾರಾಟ ಮಾಡಿತ್ತು. MG ವಾಹನ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ 294.49% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ 1.36% ತನ್ನ ಷೇರನ್ನು ಹೊಂದಿದೆ. 9ನೆಯ ಸ್ಥಾನದಲ್ಲಿದೆ ಸ್ಕೋಡಾ ಕಾರು ಕಂಪನಿ. ಈ ಕಂಪನಿಯಲ್ಲಿ 6 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022 ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 4604 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021 ಮೇನಲ್ಲಿ 716 ಕಾರುಗಳನ್ನು ಮಾರಾಟ ಮಾಡಿತ್ತು. ಸ್ಕೋಡಾ ವಾಹನ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ 543.02% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ 1.56% ತನ್ನ ಷೇರನ್ನು ಹೊಂದಿದೆ. 8ನೆಯ ಸ್ಥಾನದಲ್ಲಿದೆ ರೆನಾಲ್ಟ್ ಕಾರು ಕಂಪನಿ. ಈ ಕಾರ್ ಕಂಪನಿಯಲ್ಲಿ 4 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022 ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 5010 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021 ಮೇನಲ್ಲಿ 2620 ಕಾರುಗಳನ್ನು ಮಾರಾಟ ಮಾಡಿತ್ತು. ರೆನಾಲ್ಟ್ ವಾಹನ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ 91.22% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ 1.70% ತನ್ನ ಷೇರನ್ನು ಹೊಂದಿದೆ. ರೆನೋ ಭಾರತದ ಮಾರುಕಟ್ಟೆಯಲ್ಲಿ ಹೊಸ ಹೊಸ ಕಾರುಗಳನ್ನು ಇಳಿಸುತ್ತಿದೆ. 7ನೆಯ ಸ್ಥಾನದಲ್ಲಿದೆ ಹೊಂಡಾ ಕಾರು ಕಂಪನಿ. ಈ ಕಂಪನಿಯಲ್ಲಿ 5 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022 ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 8188 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021 ಮೇನಲ್ಲಿ 2032 ಕಾರುಗಳನ್ನು ಮಾರಾಟ ಮಾಡಿತ್ತು.
ಹೊಂಡಾ ವಾಹನ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ ಶೇಕಡಾ 302.95% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ ಶೇಕಡಾ 2.78% ತನ್ನ ಶೇರನ್ನು ಹೊಂದಿದೆ. ಆರನೆಯ ಸ್ಥಾನದಲ್ಲಿದೆ ಟೊಯೋಟಾ ಕಾರು ಕಂಪನಿ. ಈ ಕಂಪನಿಯಲ್ಲಿ 7 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಭಾರೀ ಲಾಭವನ್ನು ಗಳಿಸಿದೆ. 2022ರ ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 10216 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021ರ ಮೇನಲ್ಲಿ 707 ಕಾರುಗಳನ್ನು ಮಾತ್ರ ಮಾರಾಟ ಮಾಡಿತ್ತು. ಟೊಯೋಟಾ ವಾಹನ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ ಶೇಕಡಾ 1344.98% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ ಶೇಕಡಾ 3.47% ತನ್ನ ಶೇರನ್ನು ಹೊಂದಿದೆ. ಟೊಯೋಟಾ ತನ್ನ ವಾಹನ ಮಾರಾಟದಲ್ಲಿ ದೊಡ್ಡ ಮಟ್ಟದ ಜಿಗಿತವನ್ನು ಕಂಡಿದೆ. 5ನೇ ಸ್ಥಾನದಲ್ಲಿದೆ ಕಿಯಾ ಕಾರು ಕಂಪನಿ. ಈ ಕಂಪನಿಯಲ್ಲಿ 4 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022ರ ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 18718 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021ರ ಮೇನಲ್ಲಿ 11050 ಕಾರುಗಳನ್ನು ಮಾರಾಟ ಮಾಡಿತ್ತು. ಕಿಯಾ ವಾಹನ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ ಶೇಕಡಾ 69.39% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ ಶೇಕಡಾ 6.36% ತನ್ನ ಶೇರನ್ನು ಹೊಂದಿದೆ. 4ನೇ ಸ್ಥಾನದಲ್ಲಿದೆ ಭಾರತದ ಮಹೀಂದ್ರಾ ಕಾರು ಕಂಪನಿ. ಈ ಕಂಪನಿಯಲ್ಲಿ 9 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022ರ ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 26904 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021ರ ಮೇನಲ್ಲಿ 8004 ಕಾರುಗಳನ್ನು ಮಾರಾಟ ಮಾಡಿತ್ತು. ಮಹೀಂದ್ರಾ ವಾಹನ ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ ಶೇಕಡಾ 236.13% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ ಶೇಕಡಾ 9.14% ತನ್ನ ಶೇರನ್ನು ಹೊಂದಿದೆ. ನ್ಯೂ ಜನರೇಷನ್ ಸ್ಕಾರ್ಪಿಯೋ ಕಾರಿಗಾಗಿ ಗ್ರಾಹಕರು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಅದಕ್ಕಾಗಿಯೇ ಮಹೀಂದ್ರಾ ಬಿಡುಗಡೆಯ ತಯಾರಿ ಜೋರಾಗಿ ನಡೆಸಿದೆ. 3ನೇ ಸ್ಥಾನದಲ್ಲಿದೆ ಹುಂಡೈ ಕಾರು ಕಂಪನಿ. ಈ ಕಾರು ಕಂಪನಿಯಲ್ಲಿ 12 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022ರ ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 42293 ಯೂನಿಟ್ಸ್ ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021ರ ಮೇನಲ್ಲಿ 25001 ಯೂನಿಟ್ಸ್ ಕಾರುಗಳನ್ನು ಮಾರಾಟ ಮಾಡಿತ್ತು. ಹುಂಡೈ ಕಾರು ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ ಶೇಕಡಾ 69.17% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ ಶೇಕಡಾ 14.37% ತನ್ನ ಶೇರನ್ನು ಹೊಂದಿದೆ. ಹುಂಡೈ 2ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ಕುಸಿದಿದೆ. ಗ್ರಾಹಕರು ಹೊಸ ವಿನ್ಯಾಸದ ಕ್ರೇಟಾ ಹಾಗೂ ವೆನ್ಯೂಗಾಗಿ ಕಾಯುತ್ತಿದ್ದಾರೆ. ಈ ಹೊಸ ಕಾರುಗಳು ಗ್ರಾಹಕರನ್ನು ಎಷ್ಟು ಮೋಡಿ ಮಾಡಲಿದೆ ಎಂದು ಮುಂದಿನ ದಿನಗಳಲ್ಲಿ ತಿಳಿಯಲಿದೆ. 2ನೇ ಸ್ಥಾನದಲ್ಲಿದೆ ಭಾರತದ ಟಾಟಾ ಕಾರು ಕಂಪನಿ. ಈ ಕಾರು ಕಂಪನಿಯಲ್ಲಿ 10 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022ರ ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 43341 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021ರ ಮೇನಲ್ಲಿ 15181 ಕಾರುಗಳನ್ನು ಮಾರಾಟ ಮಾಡಿತ್ತು. ಟಾಟಾ ಕಾರು ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ ಶೇಕಡಾ 185.50% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ ಶೇಕಡಾ 14.72% ತನ್ನ ಶೇರನ್ನು ಹೊಂದಿದೆ. ಟಾಟಾ ಹುಂಡೈಯನ್ನು ಹಿಂದಿಕ್ಕಿ 2ನೇ ಸ್ಥಾನಕ್ಕೆ ಲಗ್ಗೆ ಇಟ್ಟಿದೆ. ಆದರೆ 2ನೇ ಸ್ಥಾನದಲ್ಲಿ ನಿರಂತರವಾಗಿ ಮುಂದುವರಿಯಬಹುದೇ ಎಂದು ಕಾದು ನೋಡೋಣ. ನೆಕ್ಸಾನ್ ಹಾಗೂ ಪಂಚ್ ಕಾರುಗಳು ಗ್ರಾಹಕರ ವಿಶ್ವಾಸವನ್ನು ಗಳಿಸುತ್ತಿವೆ. ಹೆರಿಯರ್ನ ಹೊಸ ಅವತಾರಕ್ಕೆ ಕಾರು ಪ್ರೇಮಿಗಳು ಕಾಯುತ್ತಿದ್ದಾರೆ. 1ನೇ ಸ್ಥಾನದಲ್ಲಿದೆ ಮಾರುತಿ ಸುಜುಕಿ ಕಾರು ಕಂಪನಿ. ಈ ಕಾರು ಕಂಪನಿಯಲ್ಲಿ 15 ಕಾರು ಮಾಡೆಲ್ಗಳಿದ್ದು ತನ್ನ ಕಾರುಗಳ ಮಾರಾಟದಲ್ಲಿ ಲಾಭವನ್ನು ಗಳಿಸಿದೆ. 2022ರ ಮೇ ತಿಂಗಳಿನಲ್ಲಿ ಸಂಪೂರ್ಣ ಭಾರತದಲ್ಲಿ 124474 ಕಾರುಗಳನ್ನು ಮಾರಾಟ ಮಾಡಿದೆ. ಕಳೆದ ಸಾಲಿನ 2021ರ ಮೇನಲ್ಲಿ 32903 ಕಾರುಗಳನ್ನು ಮಾತ್ರ ಮಾರಾಟ ಮಾಡಿತ್ತು. ಮಾರುತಿ ಸುಜುಕಿ ಕಾರು ಕಂಪನಿಯು ತನ್ನ ಕಾರುಗಳ ಮಾರಾಟದಲ್ಲಿ ಶೇಕಡಾ 278.31% ಏರಿಕೆಯನ್ನು ಕಂಡಿದೆ. ಮಾರುಕಟ್ಟೆಯಲ್ಲಿ ಶೇಕಡಾ 42.29% ತನ್ನ ಶೇರನ್ನು ಹೊಂದಿದೆ. ಕಳೆದ ತಿಂಗಳಿಗೆ ಹೋಲಿಸಿದರೆ 2479 ಕಾರುಗಳು ಹೆಚ್ಚಿಗೆ ಮಾರಾಟವಾಗಿವೆ. ಇದು 2022ರ ಮೇ ತಿಂಗಳಿನಲ್ಲಿ ಮಾರಾಟವಾದ ಕಾರು ಕಂಪನಿಗಳ ಸಂಪೂರ್ಣ ಅಂಕಿಸಂಖ್ಯೆಗಳ ಮಾಹಿತಿಯಾಗಿದೆ. ಸ್ನೇಹಿತರೆ, ತಮ್ಮ ಕಾರಿಗಾಗಿ ಅಥವಾ ದ್ವಿಚಕ್ರ ವಾಹನಕ್ಕಾಗಿ ಎಕ್ಸೆಸರಿ ಬೇಕೆಂದರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಪರಿಶೀಲಿಸಿರಿ. ನಮ್ಮ ಚಾನಲನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಹೊಸ ವಾಹನಗಳ ಮಾಹಿತಿ ಪಡೆಯಲು ಬೆಲ್ ಐಕನ್ ಒತ್ತಿ ಆಲ್ ಬಟನ್ ಕ್ಲಿಕ್ ಮಾಡಿರಿ. ನಮ್ಮ ಮೋಟರ್ ಗಾಡಿ ಕನ್ನಡ ವಾಹನ ಪ್ರಪಂಚಕ್ಕೆ ಭೇಟಿ ನೀಡಿದ್ದಕ್ಕಾಗಿ ವಿನಮ್ರ ಧನ್ಯವಾದಗಳು. ತಮ್ಮ ದಿನ ಶುಭವಾಗಲಿ.